7:55 ಗಂಟೆ ಸಮಯಕ್ಕೆ ಕಲ್ಲೂರು ತಾಂಡದಲ್ಲಿ 7 ಅಡಿ ಗುಂಡಿಯಲ್ಲಿ ಎಮ್ಮೆ ಬಿದ್ದಿರುತ್ತದೆ ಎಂದು ಕರೆ ಬಂದ ತಕ್ಷಣ ಅಗ್ನಿಶಾಮಕ ಠಾಣೆಯಿಂದ ಅಧಿಕಾರಿ ಶ್ರೀ ಮಾಧು ರಾಠೋಡ್, ಅಗ್ನಿಶಾಮಕ ಠಾಣಾಧಿಕಾರಿ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಪ್ರಮುಖ ಅಗ್ನಿಶಾಮಕ ಸಲವುದ್ದೀನ್ ಹಾಗೂ ಸುನಿಲ್ ಕುಮಾರ್, ಅಗ್ನಿಶಾಮಕ ಚಾಲಕ ಮತ್ತು ಅಗ್ನಿಶಾಮಕರಾದ ಶ್ರೀ ಚಂದಮಯ್ಯ, ಶ್ರೀ ಗುರುನಾಥ್, ಶ್ರೀ ಪ್ರವೀಣ್ ಇವರುಗಳು ಘಟನಾ ಸ್ಥಳಕ್ಕೆ ಹೋಗಿ ಅಗ್ನಿಶಾಮಕ ಉಪಕರಣ, ಹೊಸ ಮತ್ತು ನಿಚ್ಚಣಿಕೆಯನ್ನು ಬಳಸಿಕೊಂಡು ಎಮ್ಮೆಯನ್ನು ಜೀವಂತವಾಗಿ ಹೊರತೆಗೆದು ಮಾನವೀಯತೆಯನ್ನು ಮರೆದ ನಮ್ಮ ಸಿಬ್ಬಂದಿಯವರಿಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕೆಂದು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬೇಕು. ತಮ್ಮಲ್ಲಿ ನನ್ನ ಇಲಾಖೆ ಪರವಾಗಿ ವಿನಂತಿಸುತ್ತೇನೆ. पूरा आधे को तो भाग पूरा खींचो अभी लो लकड़ी खा ले रही थी कौन लकड़ी खा ले रही थी कौन है ಏಕಾಏಕಿ ಕಾಣಿಸಿಕೊಂಡ ಬೆಂಕಿ ನಡು ರಸ್ತೆಯಲ್ಲೇ ಹೊತ್ತಿ ಉರಿದ ಈಚರ್ ವಾಹನ. ಭಾಲ್ಕಿ ಪಟ್ಟಣದ ಭಾಲ್ಕಿ ಪಟ್ಟದೇವರ ಆಶ್ರಮ ಬಳಿ SBH ಬ್ಯಾಂಕ್ ಎದುರುಗಡೆ ಸಾಯಂಕಾಲ ನಡೆದ ಘಟನೆ. ಬೀದರ್ನ ಸುನಿಲ್ ಎಂಬುವವರಿಗೆ ಸೇರಿದ ಈಚರ್ ವಾಹನ ಬೆಂಕಿ ಪರಿಣಾಮ 50ರಷ್ಟು ಹಾನಿ. ವಾಹನದ ಇಂಜಿನ್ನಲ್ಲಿ ಸ್ಪಾರ್ಕ್ ಆದ ಪರಿಣಾಮ ಹೊತ್ತಿಕೊಂಡಿರೋ ಬೆಂಕಿ. ಡ್ರೈವರ್ ವಾಹನವನ್ನು ಪಾರ್ಕ್ ಮಾಡಿ ಊಟಕ್ಕೆ ತೆರಳಿದಾಗ ಕಾಣಿಸಿಕೊಂಡ ಬೆಂಕಿ ನಂದಿಸಲು ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ. ಭಾಲ್ಕಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. SPTSP ಹಣ ಗ್ಯಾರಂಟಿ ಯೋಜನೆಗೆ ಬಳಕೆ ಆರೋಪ ಬಿಜೆಪಿ ಪ್ರತಿಭಟನೆ. ಬೀದರ್ ನಗರದಲ್ಲಿ ಬಿಜೆಪಿಯಿಂದ ಬೃಹತ್ ಜನಾಂದೋಲನ ಪ್ರತಿಭಟನಾ ರ್ಯಾಲಿ. ಸಂಸದ ಹಾಗೂ ಮಾಜಿ DSM ಗೋವಿಂದ ಕಾರಜೋಳ ನೇತೃತ್ವದಲ್ಲಿ ಬೃಹತ್ ಜನ ಆಂದೋಲನ ಮೆರವಣಿಗೆ. ಉಸ್ತುವಾರಿ ಸಚಿವರ ಕಚೇರಿಯಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನೆ ರ್ಯಾಲಿ. SC/ST ಸಮುದಾಯದ ಹಣವನ್ನು ಗ್ಯಾರಂಟಿಗೆ ಬಳಸಿದ್ದಕ್ಕೆ ಆಕ್ರೋಶ. ದಲಿತ ವಿರೋಧಿ CM ಸಿದ್ದರಾಮಯ್ಯ ಎಂದು ಧಿಕ್ಕಾರ ಕೂಗಿ ಆಕ್ರೋಶ. ಸಚಿವ G. ಪರಮೇಶ್ವರ್, RB ತಿಮ್ಮಾಪುರ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಪ್ರತಿಭಟನೆ ವೇಳೆ ಮುಗ್ಗರಿಸಿ ಬಿದ್ದ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್. ಪ್ರತಿಭಟನಾ ಮೆರವಣಿಗೆ ವೇಳೆ ಕಾಲು ಜಾರಿ ಗೋವಿಂದ ಕಾರಜೋಳ ಬಳಿ ಬಿದ್ದ ಸೋಮನಾಥ್ ಪಾಟೀಲ್. ಪ್ರತಿಭಟನಾ ಮೆರವಣಿಗೆಯಲ್ಲಿ ಶಾಸಕ ಶೈಲೇಂದರ್ ಬೆಲ್ದಾಳೆ, ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಈಶ್ವರ್ ಸಿಂಗ್ ಠಾಕೂರ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು.
ಕಾಂಗ್ರೆಸ್ ಸರ್ಕಾರಕ್ಕೆ ಸಿದ್ದರಾಮಯ್ಯಗೆ ರೈತರ ಹಣವನ್ನು ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಎಸ್ಸಿ ಎಸ್ಟಿ ಹಣ ಗುಳುಂ ಮಾಡಿದ ರಾಜ್ಯ ಸರ್ಕಾರಕ್ಕೆ ಹಿಂದುಳಿದ ವರ್ಗಗಳ ವಿರೋಧಿ ಭ್ರಷ್ಟ ಮುಖ್ಯಮಂತ್ರಿಗೆ ಹಿಂದುಳಿದ ರಾಜ್ಯದ ಮುಖ್ಯಮಂತ್ರಿಗೆ